ಸರ್ವರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಈ ಗಾದೆ ಮಾತು ನೀಡಿದಲ್ಲಿ ಈ ಗಾದೆ ಮಾತನ್ನು ಹೇಗೆ ವಿಸ್ತರಿಸಿ ಬರೆಯಬಹುದು ಅನ್ನೋದನ್ನು ನೋಡೋಣ. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲಿ ಒಂದು ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಈ ಗಾದೆ ನಮ್ಮನ್ನು ಹೆತ್ತ ತಾಯಿ ಹಾಗೂ ನಮಗೆ ಆಶ್ರಯ ನೀಡಿದ ಜನ್ಮಭೂಮಿಯ ಮಹತ್ವದ ಬಗ್ಗೆ ತಿಳಿಸುತ್ತದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂಬ ಸಂಸ್ಕೃತದ ಉಕ್ತಿ ಸಹ ಅದನ್ನೇ ಹೇಳುತ್ತದೆ. ನಮ್ಮ ತಾಯಿ ನಮ್ಮ ಸನಿಹದಲ್ಲಿ ಇದ್ದರೆ ಅದು ಸ್ವರ್ಗ ಸಮಾನ. ಹಾಗಾಗಿಯೇ ಜನಪದರು ಯಾರು ಆದಾರೋ ಹೆತ್ತ ತಾಯಂತೆ ಆದಾರೋ, ಸಾವಿರ ಸೌದೆ ಒಲೆಯಲ್ಲಿ ಉರಿದಾರೋ ದಿವಿಗೆಯಂತ ಬೆಳಕುಂಟೆ ಎಂದಿದ್ದಾರೆ. ಎಷ್ಟೇ ಬಂಧುಗಳಿದ್ದರೂ ನಮ್ಮ ತಾಯಿಯ ಸ್ಥಾನವನ್ನು ಯಾರಿಗೂ ತುಂಬಲು ಸಾಧ್ಯವಿಲ್ಲ. ಹಾಗೆಯೇ ಊರೂರು ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಎಂಬ ಹಾಡಿನಂತೆ ಎಷ್ಟೇ ಊರು ಸುತ್ತಾಡಿದರೂ ನಮ್ಮ ಜನ್ಮಭೂಮಿಯೇ ನಮಗೆ ಸ್ವರ್ಗ ಸಮಾನ. ಇಲ್ಲಿ ಸಿಗುವ ಸುಖ ನೆಮ್ಮದಿ ಬೇರೆ ಎಲ್ಲೂ ಸಿಗುವುದಿಲ್ಲ. ಹಾಗಾಗಿ ಈ ಗಾದೆಯನ್ನು ಸರಿಯಾಗಿ ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಮ್ಮ ಜನ್ಮದಾತೆಗೆ ಹಾಗೂ ನಮ್ಮ ನಾಡಿಗೆ ನಾವು ಸದಾ ಋಣಿಗಳಾಗಿರಬೇಕು. ಇದು ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎಂಬ ಗಾದೆ ಮಾತಿನ ಸರಳವಾದ ವಿವರಣೆ. ಧನ್ಯವಾದಗಳು.